हेलो स्नेहितरे, कन्नड मिस्टर इन्फो चैनल गे निमगेल्लरिगू स्वागत। इवत्तु ना यावुदे मूवी ना एक्सप्लेन मार्तिल्ल, बदलागि केलवोंदु हॉरर मूवी बग्गे निमगे तिळिसि कोड्तीनि। ई हिंदे नानु इदर बग्गे ओंदु आलरेडि वीडियो माडिद्दे, पार्ट 1 अंत। इदु अदर पार्ट 2। पार्ट 1 नीवु नोड्दे इद्रे ईगले होगि नोडि, अदर लिंक ना केळगडे हाकिर्तीनि, होगि चेक माड्बहुदु। शापित मूवीगळ लिस्ट आक्चुअली तुंबाने दोड्दिदे। ऐ थिंक पार्ट 3 कूड माड्बहुदेनो गोत्तिल्ल, बट सद्यक्के ई पार्ट अल्लि यावदल्ल मूवी उंटंत नोड्कोंडु बरोण। मूवीगळु निजवाग्लु शापक्के ओळगागुत्ता अदन्न नावु नंबहुदंत नीवु केळिद्रे, अदक्के उत्तर इल्लिदे केळि। मूवी शापक्के ओळगागुत्ते अन्नोके ओंदु बेस्ट एग्जांपल अंद्रे अदु ओमेन मूवी। हिंदिन पार्ट अल्लि अदर बग्गे तिळिसि कोट्टिद्दे। याकंत गोत्तागबेकाद्रे ईगले होगि आ कथे केळि, आमेले बंदु ई वीडियो नोडि। सो हागाद्रे हेच्चिन टैम वेस्ट माडदे सीदा ई कथे कडे होगोण। मोदले मूवी इदर हेसरु अंत्रुम अंत, इदक्के ओंदु टैग लैन कूड इदे, डेडलेस्ट मूवी एवर अंत। ई मूवी रिलीज़ आगिद्दु 2018 अल्लि, बट इडी मूवी स्टार्टिंग अल्लि 1970 अल्लि शूटिंग आगि रिलीज़ आगिद्दु। IMDB अल्लि ई मूवीगे 4.9 रेटिंग इदे। आक्चुअली नानिन्नु ई मूवीन नोडिल्ल, गोत्तिल्ल याकंत। ई मूवी शो आगि आ टाइम अल्लि ओंदु शॉकिंग विषय स्प्रेड आगिद्दु। अदेनप्प अंद्रे, इफ इन केस यारादरू ई मूवीन कंप्लीट आगि नोडिद्रे अवरु सत्तु होग्तारंत। बट इदु आक्चुअली फेक, याकंद्रे साकष्टु जन इल्लिवरेगे आ मूवीन नोडिद्दारे, बट यारी कूड इल्लिवरेगे एनु कूड आगिल्ल अंत हेळोकागल्ल, याकंद्रे केलवरिगागिदे। आ घटने बग्गे निमगे ओत्तु तिळिसि कोड्तीनि। अदक्किंत मुंचे ई मूवीय ओन् लैन् कथेन निमगोस्कर हेळ्तीनि केळि। ओब्ब सण्ण हुडुग आगि अवन तंगि इब्बरु सेर्कोंडु तावु कळ्कोंडिरो अच्चुमेच्चिन नायिय सोलन्न वापस् पड्कोबेकंत ओंदिन दट्टवाद काडोळगे होग्तारे। आ काडोळगे अंत्रुम हेसरिन ओंदु जाग इदे। आ जागक्के ओंदु करुणवाद हिस्ट्री इदे। अदेनप्प अंद्रे, यावाग डेविल्गळिगे हेवनल्लि जाग सिग्लिल्वो, आवाग अवुगळु इल्लि बंदु ल्यांड् आगि अदर मूलक नरकद प्लेस्गे होदुवंत कथे इदे। आक्चुअलि इदोंदु मूवी अवर कल्पनेय कथे अष्टे। एनिवे, आ इब्बरु अण्ण तंगियरु आ प्लेस्गे होगि ओंदु होल्न डिग् माडि अदर मूलक नरकद बागिलन्न ओपन् माड्तारे। आमेले डेविल्गळु भूमिगे एंट्री आगि एनेल्ल आगुत्तन्नोदे ई मूवीय ओन् लैन् कथे। ई मूवीन स्टार्टिंग अल्लि 1988 अल्लि रिलीज़ माड्लागित्तु। स्टार्टिंग अल्लि ई मूवीन ओंदु टाकीस् अल्लि रिलीज़ माड्दाग इडी थियेटर आकस्मिक बेंकि अवगडदिंद हानिगोळगागित्तु। अदरल्लि बरोबरि 56 जनरु सत्तोगिद्रु। हागे मत्तोंदु थियेटर अल्लि कूड अवगड आगि टोटल 30 जन सत्तोगिद्रंते। सो आ ओंदु कारणक्केने मूवी आवत्तिंद भयानक डिस्टर्ब मूवी आगि फेमस् आयितु। ಕೆಲವರು ಹೇಳ್ತಾರೆ ಆ ಒಂದು ಘಟನೆ ಆದಮೇಲೆ ಮೂವಿಯ ಒರಿಜಿನಲ್ ಪ್ರಿಂಟ್ ಇದ್ದಕ್ಕಿದ್ದಾಗೆ ಮಾಯವಾಗಿತ್ತಂತೆ, ಅಂದ್ರೆ ಕಳೆದೇ ಹೋಗಿತ್ತಂತೆ। ಆ್ಯಂಡ್ ಇವತ್ತಿನವರೆಗೂ ಅದು ಸಿಗಲಿಲ್ಲ। ಡೂಪ್ಲಿಕೇಟ್ ಕಾಪಿನೇ ನೆಕ್ಸ್ಟ್ ರಿಲೀಸ್ ಮಾಡೋಕೆ ಯೂಸ್ ಮಾಡಿದ್ರು ಅಂತ ಸುದ್ದಿ ಇದೆ, ಬಟ್ ಇದು ನಿಜವಾ ಸುಳ್ಳಾ ಗೊತ್ತಿಲ್ಲ। ಹಾಗೆ ಮತ್ತೊಂದು ಸುದ್ದಿ ಕೂಡ ಇದೆ, ಇದು ನಿಮಗೆ ಆಲ್ರೆಡಿ ಗೊತ್ತಿದೆ ಕೂಡ। ಅದೇನಪ್ಪ ಅಂದ್ರೆ, ಒಂದ ವೇಳೆ ನಾವು ಈ ಮೂವಿನ ಕಂಟಿನ್ಯೂ ನೋಡಿದ್ರೆ ಏನೊಂದು ಅವಗಡಾಗಿ ನಾವು ಸತ್ತೋಗ್ತೀವಿ ಅಂತ। ಇದು ಕೂಡ ನಿಜವಾ ಸುಳ್ಳಾ ಗೊತ್ತಿಲ್ಲ, ಬಟ್ ನನ್ನ ಪ್ರಕಾರ ಹೇಳಬೇಕಂದ್ರೆ ಮೂವಿ ಕರ್ಜ್ ಆಗಿರಬಹುದೇನೋ ಗೊತ್ತಿಲ್ಲ, ಬಟ್ ಮೂವಿ ನೋಡಿದ್ರೆ ಸತ್ತು ಹೋಗ್ತಾರೆ ಅನ್ನೋದು ಮಾತ್ರ ಒಂದು ಫೇಕ್ ನ್ಯೂಸ್ ಅಷ್ಟೇ। ಮೂವಿಯ ಪ್ರಮೋಷನ್ ಗೋಸ್ಕರ ಆ ರೀತಿ ಮಾಡಿದ್ರೇನೋ ಅಂತ ನನ್ನೊಂದು ಅನಿಸಿಕೆ ಅಷ್ಟೇ। ನಾನು ಈ ಮೂವಿನ ನೋಡಬೇಕಂತಿದ್ದೀನಿ, ಎಕ್ಸ್ಪ್ಲೇನ್ ಮಾಡಬೇಕಾ ಬೇಡವಾ ಅಂತ ನೀವೇ ಹೇಳಬೇಕಷ್ಟೇ। ಇನ್ನು ಎರಡನೇ ಮೂವಿ ಹೆಸರು ಅನಬೆಲ್ ಅಂತ, ಮೊನ್ನೆಷ್ಟೇ ಈ ಮೂವಿನ ಎಕ್ಸ್ಪ್ಲೇನ್ ಮಾಡಿದ್ದೆ ಕೂಡ, ನೀವಿನ್ನು ನೋಡದಿದ್ರೆ ಈಗಲೇ ಹೋಗಿ ನೋಡಿ। ಕಾಂಜರಿಂಗ್ ಯೂನಿವರ್ಸಲ್ಲಿ ಬಂದಂತ ಎರಡನೇ ಭಯಾನಕ ಮೂವಿ ಇದು। ಇದು ರಿಲೀಸ್ ಆಗಿದ್ದು 2014ರಲ್ಲಿ। ಈ ಮೂವಿ ಕರ್ಜ್ ಆಗಲಿಕ್ಕೆ ಮೇನ್ ಕಾರಣ ನಾನೇನು ಹೇಳಬೇಕಂತಿಲ್ಲ, ಯಾಕಂದ್ರೆ ಒಂದು ಕಲ್ಪನೆ ಕಥೆಯುಳ್ಳ ಮೂವಿಯೇ ಶಾಪಿತ ಆಗುತ್ತಂದ್ರೆ ಇನ್ನು ರಿಯಲ್ ಕಥೆ ಆಧಾರಿತವಾಗಿ ಬಂದಂತ ಈ ಮೂವಿ ಕರ್ಜ್ ಆಗದಿರುತ್ತೆ ಹೇಳಿ। ಎಸ್, ನಮಗೆಲ್ಲ ಗೊತ್ತಿರುವ ಹಾಗೆ ರಿಯಲ್ ಅನಬೆಲ್ ಡಾಲ್ ಈಗಲೂ ಕೂಡ ಎಡೆಲ್ ಲೌರೆನ್ ಅವರ ಮ್ಯೂಸಿಯಂ ಅಲ್ಲಿದೆ, ಬಟ್ ಮೂವಿಲಿ ಯೂಸ್ ಮಾಡಿದ ಡಾಲ್ ಮಾತ್ರ ಫೇಕ್। ಸೀರಿಯಸ್ಲಿ ಹೇಳಬೇಕಂದ್ರೆ ಈ ವಿಡಿಯೋಲಿ ಹೇಳಿದ ಎಲ್ಲಾ ಮೂವಿಗಳಲ್ಲಿ ನನಗೆ ಈ ಮೂವಿಲಿ ಆದ ಘಟನೆ ಮಾತ್ರ ಸಖತ್ ಥ್ರಿಲ್ ಅನ್ಸ್ತು। ಆ ಘಟನೆ ಯಾವ್ದು ಅಂತ ಗೊತ್ತಾಗಬೇಕಾದ್ರೆ ಮುಂದೆ ಕೇಳ್ತಾ ಹೋಗಿ। ಎನಿವೇ, ಮೂವಿಯ ಡೈರೆಕ್ಟರ್ ಪ್ರಕಾರ ಈ ಇಡೀ ಮೂವಿ ಶೂಟ್ ಆದಂತ ಕಾಂಜುರಿಂಗ್ ಸೆಟ್ ಏನಿದೆ ಅದು ಫಸ್ಟ್ ಇಂದನೂ ಹಾಂಟೆಡ್ ಆಗಿತ್ತಂತ। ಅಂದ್ರೆ ಕಾಂಜುರಿಂಗ್ ಯೂನಿವರ್ಸಲ್ಲಿ ಮೂಡಿ ಬಂದಂತ ಅಷ್ಟು ಮೂವಿಗಳು ಕೂಡ ಕರ್ಸ್ ಅಂತ ಅವರ ಮಾತಿನ ಅರ್ಥ। ಹಾಗೆ ಡೈರೆಕ್ಟರ್ ಅವರು ಶೂಟಿಂಗ್ ವೇಳೆ ಆದಂತ ಒಂದು ಭಯಾನಕ ಘಟನೆಯನ್ನ ಒಂದು ಇಂಟರ್ವ್ಯೂಲ್ಲಿ ಶೇರ್ ಮಾಡ್ಕೊಂಡಿದ್ರು। ಆ ರಾತ್ರಿ ಅಪಾರ್ಟ್ಮೆಂಟ್ ಒಂದರಲ್ಲಿ ಎಲ್ಲಾ ಸೇರಿ ಶೂಟಿಂಗ್ ಮಾಡ್ತಿರುವಾಗ ಅಲ್ಲಿದ್ದ ಒಂದು ವಿಂಡೋಲಿ ಶಾಕಿಂಗ್ಲಿ ಡಸ್ಟ್ ಇಂದ ಕ್ರಿಯೇಟ್ ಆದ ಒಂದು ಕೈನಚ್ಚು ಕಾಣಿಸಿಕೊಳ್ಳುತ್ತೆ। ನೀವು ಕೇಳಬಹುದು, ಮೋಸ್ಟ್ಲಿ ಯಾರು ಕ್ರೂ ಮೆಂಬರ್ ನ ಹಚ್ಚಿರ್ಬೋದಂತ। ಆಕ್ಚುಲಿ ಅಲ್ಲಿ ಹಚ್ಚಿಬಿದ್ದ ಕೈಲಿ ಖಾಲಿ 5 ಬೆರಳಿದ್ದಿದ್ರೆ ಮನುಷ್ಯರದಂತ ಹೇಳ್ಬೋದಿತ್ತು। ಆದ್ರೆ ಆಶ್ಚರ್ಯ ಅಂದ್ರೆ ಅಲ್ಲಿರುವ ಹಚ್ಚಲ್ಲಿ ಬರೀ 3 ಬೆರಳುಗಳಿದ್ದವು। ಇವೆಲ್ಲಕ್ಕಿಂತ ಮತ್ತೊಂದು ಟ್ವಿಸ್ಟ್ ಏನಪ್ಪ ಅಂದ್ರೆ, ಏನಿವರು ಒಂದು ಭಯಾನಕವಾದ ಡೀಮನ್ ಆ ಮೂವಿಲಿ ಕ್ರಿಯೇಟ್ ಮಾಡಿದ್ದಾರೆ, ಆ ಡೀಮನ್ಗೆ ಕೂಡ 3 ಬೆರಳಿತ್ತು।
ನಿಮಗೀಗ ಅರ್ಥ ಆಗಿರಬಹುದು ಮೂವಿ ಶಾಪಿತ ಯಾಕಾಯ್ತಂತ. ಅಂಡ್ ಮತ್ತೊಂದು ಅವಗಡ ಹೇಗಾಗಿತ್ತಂದ್ರೆ ಗ್ರೀನ್ ರೂಮ್ ಅಲ್ಲಿ ಡೀಮನ್ ಫಿಗರ್ ಒಟ್ಟಿಗೆ ಅವರು ಶೂಟ್ ಮಾಡ್ತಿರುವಾಗ ಸಡನ್ ಆಗಿ ಅಲ್ಲಿದ್ದ ಒಂದು ಗ್ಲಾಸ್ ಆಕ್ಟರ್ ನ ತಲೆ ಮೇಲೆ ಬಿದ್ದುಬಿಟ್ಟಿತ್ತು. ಬಟ್ ಪ್ರಾಣಕ್ಕೇನು ಹಾನಿ ಆಗದೆ ಎಲ್ಲರೂ ಬಚಾವಾಗಿದ್ರು. ಆದರೆ ಅಚ್ಚರಿಯ ಸಂಗತಿ ಏನಪ್ಪ ಅಂದ್ರೆ ಏನವರಲ್ಲಿ ಒಂದು ಸೀನ್ ಮಾಡ್ತಿದ್ರು, ಆಕ್ಚುಲಿ ಆ ಸೀನ್ ಏನಿದೆ ಅದು ಆ ಆಕ್ಟರ್ ನ ಡೆತ್ ಸೀನ್ ಆಗಿತ್ತು. ನಿಜವಾಗ್ಲೂ ಕೂಡ ಇದು ಸ್ಕೇರಿ ಅನ್ಬಹುದು. ಇವನ್ 2019 ಅನಬೆಲೆ ಕಮ್ಸೋ ಮೂವಿಯ ಶೂಟಿಂಗ್ ಆಗುವ ಮುಂಚೆ ಏನೂ ಅವಘಡ ಆಗಬಾರ್ದೆಂಬ ದೃಷ್ಟಿಯಿಂದ ಪ್ರಿಸ್ನ ಕರ್ಕೊಂಡು ಬಂದು ಆ ಪ್ಲೇಸ್ ನ ಶುದ್ಧಿ ಮಾಡಿದ್ರು. ಇದೆಲ್ಲ ಆಕ್ಚುಲಿ ಅನಬೆಲೆ ಮೂವಿ ಶೂಟಿಂಗ್ ವೇಳೆ ಆದಂತ ನೈಜ ಘಟನೆಗಳು. ಇನ್ನು ಮೂರನೇ ಮೂವಿ, ಇದರ ಹೆಸರು ದ ನನ್ ಅಂತ. ಕೌಂಜರಿಂಗ್ ಯೂನಿವರ್ಸ್ ಅಲ್ಲಿ ಬಂದಂತ ವೀಕೆಸ್ಟ್ ಮೂವಿ ಇದು. ಈ ಮೂವಿಯ ಇಡೀ ಶೂಟಿಂಗ್ ಅನ್ನ ರೊಮ್ಯಾನದ ಕಾಸ್ಟಲ್ ಒಂದರಲ್ಲಿ ಮಾಡಲಾಗಿತ್ತು. ಶೂಟಿಂಗ್ ಆಗುವಾಗ ನಡೆದ ಒಂದು ಘಟನೆಯನ್ನ ಡೈರೆಕ್ಟರ್ ಕೋಡಿ ಅವರು ಶೇರ್ ಮಾಡಿಕೊಂಡಿದ್ರು. ಅದೇನಪ್ಪ ಅಂದ್ರೆ ಒಂದು ಪರ್ಟಿಕ್ಯುಲರ್ ಸೀನ್ ನ ಆ ಪ್ಲೇಸ್ ಅಲ್ಲಿ ಶೂಟ್ ಮಾಡ್ತಿರುವಾಗ ಡೈರೆಕ್ಟರ್ ಕೋಡಿ ಅವರಿಗೆ ಕೋಣೆ ಒಂದ್ ಕಡೆ ಮಿಸ್ಟೀರಿಯಸ್ ರೀತಿಯಲ್ಲಿ ಯಾರೋ ಇಬ್ಬರು ವ್ಯಕ್ತಿಗಳು ನಿಂತಂತೆ ಭಾಸವಾಗಿತ್ತಂತೆ. ಮೊದಲಿಗೆ ಇವರ್ಯಾರು ನಮ್ ಕಡೆಯವರಂತ ಅನ್ಕೊಂಡಿದ್ರಂತೆ. ಬಟ್ ಸ್ವಲ್ಪ ಬಿಟ್ಟು ನೋಡಿದಾಗ ಆ ಇಬ್ಬರು ವ್ಯಕ್ತಿಗಳು ಅಲ್ಲಿಂದ ಮಾಯವಾಗಿದ್ರಂತೆ. ಸೀರಿಯಸ್ಲಿ ಆ ಘಟನೆ ನಿಜವಾಗ್ಲೂ ಕೂಡ ಭಯಾನಕವಾಗಿತ್ತಂತ ಅವರು ಮಾತನ್ನ ನಿಲ್ಲಿಸ್ತಾರೆ. ಇನ್ನು ನಾಲ್ಕನೇ ಮೂವಿ, ಇದರ ಹೆಸರು ರಿಟರ್ನ್ ಟು ಬ್ಯಾಬಿಲೋನ್ ಅಂತ. ಇದು 2013 ರಿಲೀಸ್ ಆದಂತ ಬ್ಲ್ಯಾಕ್ ಅಂಡ್ ವೈಟ್ ಸೈಲೆಂಟ್ ಮೂವಿ. ಐನೋ ನಿಮ್ಮಲ್ಲಿ ಹಲವರಿಗೆ ಈ ಮೂವಿ ಬಗ್ಗೆ ಗೊತ್ತಿರ್ಲಿಕ್ಕಿಲ್ಲ. ಈ ಮೂವಿ ಕಡೆ ಒಂದು ಫ್ರೀಕಿಯಾದ ಘಟನೆಯಿಂದ ಆ ಟೈಮಲ್ಲಿ ತುಂಬಾ ಫೇಮಸ್ ಆಗಿತ್ತು. ಈ ಮೂವಿಯ ಶೂಟಿಂಗ್ ಆಗುವಾಗ ಒಂದು ಪರ್ಟಿಕ್ಯುಲರ್ ಸೀನ್ ಅಲ್ಲಿ ರಿಯಲ್ ಆಗಿರೋ ಟೀಮ್ ಅನ್ನ ಕ್ಯಾಪ್ಚರ್ ಮಾಡಲಾಗಿತ್ತಂತೆ. ಅದು ಕೋಇನ್ಸಿಡೆಂಟ್ಲಿ ಇದೊಂದು ಬ್ಲ್ಯಾಕ್ ಅಂಡ್ ವೈಟ್ ಮೂವಿ ಆಗಿದ್ದರಿಂದ ಡೈರೆಕ್ಟರ್ ಅವರು ಇಡೀ ಮೂವಿನ ಶೂಟ್ ಮಾಡಲಿಕ್ಕೆ ಓಲ್ಡ್ ಸ್ಕೂಲ್ ಕ್ಯಾಮರಾನ ಯೂಸ್ ಮಾಡಿದ್ರು. ಸೀನಲ್ಲಾಗಿ ಕ್ಯಾಮರಾನ ಚೆಕ್ ಮಾಡಿದಾಗ ಹೀರೋಯಿನ ಮುಖ ಬ್ಲರ್ ಆಗಿರೋದು ಅವರಿಗೆ ಗೊತ್ತಾಗ್ತದೆ. ಕರೆಕ್ಟಾಗಿ ಅಬ್ಸರ್ವ್ ಮಾಡಿದಾಗ ಅವರಿಗೆ ಗೊತ್ತಾಗುತ್ತೆ ಸೀನಲ್ಲಿ ಡೀಮನ್ ಕ್ಯಾಪ್ಚರ್ ಆಗಿದೆ ಅಂತ. ಇನ್ನು ಐದನೇ ಮೂವಿ ಕಡೆ ಬಂದರೆ ಇದರ ಹೆಸರು ಎಕ್ಸಾರ್ಸಿಸ್ಟ್ ಅಂತ. ಈ ಮೂವಿ ಆ್ಯಕ್ಚುಲಿ ಹಾರರ್ ಜನರಲ್ಲಿ ಬಂದಂಥ ಒಂದು ಬೆಸ್ಟ್ ಮೂವಿ ಅನ್ಬೋದು. ಈ ಮೂವಿ ಶಾಪಿತ ಆಗೋಕೆ ಮೇನ್ ಕಾರಣ ಅಂದ್ರೆ ಅದರ ಕತೆ ಹಾಗೆ ರಿಯಲ್ ಇನ್ಸಿಡೆಂಟ್ಗಳಿಂದ ಇನ್ಸ್ಪೈರ್ ಆಗಿದ್ದು. 1973 ತೆರೆ ಕಂಡಂತ ಈ ಮೂವಿನ ಆಡಿಯನ್ಸ್ ಮುಂದೆ ತರೋಕೆ ಟೀಮ್ ಅವರು ತುಂಬಾನೇ ಕಷ್ಟಪಟ್ಟಿದ್ರು. ಅದರಲ್ಲೂ ಶೂಟಿಂಗ್ ವೇಳೆ ನಡೆದ ಒಂದು ಅವಘಡದಿಂದ ಆಕ್ಟ್ ಮಾಡಿದ ಎಲ್ಲರ ಪ್ರಾಣ ಹೋಗ್ತಿತ್ತು. ಬಟ್ ಏನೋ ಒಂದು ಲಕ್ ಇಂದ ಎಲ್ಲರೂ ಬಚಾವಾಗಿದ್ರು. ಮೂವಿಯಲ್ಲಿ ಭೂತೋಚಾಟನೆ ಮಾಡೋ ಒಂದು ಸೀನ್ ಇದೆ. ಆ ಸೀನ್ ಮಾಡೋಕೆ ಇವರು ಸೆಲೆಕ್ಟ್ ಮಾಡಿ ಸೆಟಪ್ ಮಾಡಿದ ಪ್ಲೇಸ್ ಏನಿದೆ ಅಲ್ಲಿದ್ದ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಮೇಲೆ ಹಕ್ಕಿಯೊಂದು ಕೂತ ಕಾರಣ ಬೆಂಕಿ ಹಿಡಿದು ಇಡೀ ಸೆಟ್ಟೇ ನಾಶವಾಗಿತ್ತು. ಬಟ್ ಯಾರ ಪ್ರಾಣ ಕೂಡ ಹಾನಿಯಾಗದೆ ಎಲ್ಲರೂ ಸೇಫ್ ಆಗಿದ್ರು. ಇನ್ನು ಆರನೇ ಮೂವಿ, ಇದರ ಹೆಸರು ಎಕ್ಸಾರ್ಸಿಸಂ ಆಫ್ ಎಮಿಲಿ ರೋಸ್ ಅಂತ. ಈ ಮೂವಿ ರಿಲೀಸ್ ಆಗಿದ್ದು 2005 IMDb ಈ ಮೂವಿಗೆ 7 ರೇಟಿಂಗ್ ಇದೆ. ನೈಜ ಘಟನೆ ಆಧಾರಿತವಾಗಿ ಮೂಡಿ ಬಂದಂತ ಮತ್ತೊಂದು ಬೆಸ್ಟ್ ಹಾರರ್ ಮೂವಿ ಇದು. ಎಮಿಲಿ ರೋಸ್ ಹೆಸರಿನ ಹುಡುಗಿ ಮೇಲೆ ನಿಜವಾಗ್ಲೂ ಕೂಡ ದೆವ್ವ ಬಂದು 1952 ಅವಳ ಮೇಲೆ ಭೂತೋಚಾಟನೆ ಮಾಡಲಾಗಿತ್ತು. ಬಟ್ ಅದು ಸಕ್ಸಸ್ ಆಗದೆ ಅವಳು ದೆವ್ವಗಳಿಂದಾಗಿ ತನ್ನ ಪ್ರಾಣವನ್ನ ಬಿಟ್ಟಿದ್ಲು. ನಂತರ ಭೂತೋಚಾಟನೆ ಮಾಡಿದ ಆ ಫಾದರ್ ಮೇಲೆ ಕೇಸ್ ಆಗಿ ಏನಲ್ಲಾಯ್ತಂತ ಮೂವಿಲಿ ಕ್ಲಿಯರ್ ಆಗಿ ತೋರಿಸಿದ್ದಾರೆ. ಸೀರಿಯಸ್ಲಿ ಸಖತ್ ಮೂವಿ ಇದು. ಮೂವಿಲಿ ಎಮಿಲಿ ರೋಸ್ ಕ್ಯಾರೆಕ್ಟರ್ ಮಾಡಿದ ಆಕ್ಟ್ರೆಸ್ ಹೆಸರು ಜೆನಿಫರ್ ಅಂತ. ಮೂವಿಯ ಶೂಟಿಂಗ್ ಎಲ್ಲ ಆದ್ಮೇಲೆ ಯಾವುದೊಂದು ಡೆಮಾನ್ ಫಿಗರ್ ಅವಳ ಮನೆಯವರೆಗೆ ಫಾಲೋ ಮಾಡ್ಕೊ ಬಂದು ಅವಳಿಗೆ ತೊಂದರೆ ಕೊಟ್ಟಿತ್ತಂತೆ. ಅದಕ್ಕೆ ಎಕ್ಸಾಂಪಲ್, ಅವಳು ಮನೆಯೊಳಗೆ ಹೋಗ್ತಿದ್ದಾಗೆ ಆಫ್ ಆಗಿದ್ದ ರೇಡಿಯೋ ಸಡನ್ ಆಗಿ ಆನ್ ಆಗಿ ಜೋರಾಗಿ ಶಬ್ದ ಮಾಡಿತಂತೆ. ಈ ರೀತಿಯಾದ ಸಣ್ಣ ಪುಟ್ಟ ಘಟನೆಗಳು ಬೆಳಕಿಗೆ ಬಂದಾದ್ಮೇಲೆ ಮೂವಿ ಹಾಂಟೆಡ್ ಅಂತ ಫೇಮಸ್ ಆಗಿದ್ದು. ಇನ್ನು ಕೊನೆ ಮೂವಿ ಹೆಸರು ಇನ್ಸಿಡೆಸ್ ಅಂತ. ರಿಲೀಸ್ ಆಗಿದ್ದು 2011. IMDb ಈ ಮೂವಿಗೆ ಬರೋಬ್ಬರಿ 7 ರೇಟಿಂಗ್ ಇದೆ. ಎನಿವೇ, ಡಿಫ್ರೆಂಟ್ ಕಥೆಯರು ಡಿಫ್ರೆಂಟ್ ಆಗಿ ಬಂದು ಹಿಟ್ ಆದಂತ ಮೂವಿ ಇದು. ಟೋಟಲ್ 4 ಪಾರ್ಟ್ ಇದೆ. ಕೆಲವು ಪಾರ್ಟ್ನ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ ಕೂಡ, ಒಂದ್ ವೇಳೆ ನೋಡಿದ್ರೆ ಈಗಲೇ ಹೋಗಿ ನೋಡಿ. ಈ ಮೂವಿಯ ಶೂಟಿಂಗ್ ವೇಳೆ ಪರ್ಟಿಕ್ಯುಲರ್ ಆಗಿ ಹಾಸ್ಪಿಟಲ್ ಸೆಟ್ನ ಶೂಟ್ ಮಾಡ್ತಿರುವಾಗ ಅಲ್ಲಿನ ಕ್ರೂ ಮೆಂಬರ್ಗೆ ಅಲ್ಲಿ ನಿಗೂಢವಾಗಿ ತಿರುಗುತ್ತಿರುವ ಒಂದು ಫಿಗರ್ ಕಣ್ಣಿಗೆ ಬಿದ್ದಿತ್ತಂತೆ. ಅದಲ್ಲದೆ ಸೆಟ್ ಒಳಗೆ ಹೋಗಿದ ತಕ್ಷಣ ಯಾರಿಗಾದರೂ ಏನಾದರೂ ಅವಘಡ ಆಗ್ತಿತ್ತಂತೆ. ಲೈಕ್ ಆಸ್ಪತ್ರೆಯ ರೂಮ್ಗಳಲ್ಲಿ ಏನೋ ಶಬ್ದ ಕೇಳುವುದು, ಇದ್ದಕ್ಕಿದ್ದಾಗೆ ಸೈರನ್ಗಳು ಆನ್ ಆಗುವುದು, ಆ ರೀತಿಯಲ್ಲ. ಆ ಥರದ ಘಟನೆಯಿಂದ ಆ ಮೂವಿ ಹಾಂಟೆಡ್ ಅಂತ ಫೇಮಸ್ ಆಗಿದ್ದು. ಆ್ಯಕ್ಚುಲಿ ಇಷ್ಟೆಲ್ಲ, ತುಂಬ ಶಾಪಿತ ಮೂವಿಗಳಿದೆ. ಸಾಧ್ಯ ಆದರೆ ಪಾರ್ಟ್ 3 ಕೂಡ ಮಾಡ್ತೀನಿ. ಸೊ ಹಾಗಾದರೆ ಇದಿಷ್ಟು ಇವತ್ತಿನ ಕತೆ. ಮತ್ತೊಂದು ಕತೆಯೊಟ್ಟಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಥ್ಯಾಂಕ್ ಯು ಫಾರ್ ವಾಚಿಂಗ್.